ಸಹೋದ್ಯೋಗಿಗಳಾದ ಸರ್ ನನ್ನ ಪಿ ಎಸ್ ಗಣಪತಿಯವರು, ಹಾಗೂ ಈ ಪುಸ್ತಕ ರಚನೆಯಲ್ಲಿ ಅದನ್ನ ಮೊದಲ ಭಾಗದ ಕನ್ನಡದ ದಿಸ್ ಬುಕ್ ರಾಜಮಾರ್ಗ ವಿಚ್ ಇಸ್ ಹೈನೆಸ್ ಇಸ್ ಗೋಯಿಂಗ್ ಟು ರಿಲೀಸ್ ನೌ ಈಸ್ ದ ಸೆಕೆಂಡ್ ಇನ್ ದ ಸೀರೀಸ್. ದ ಫಸ್ಟ್ ಒನ್ ಕಾಲ್ಡ್ ಜೈತ್ರ ಯಾತ್ರೆ ವಾಸ್ ರಿಲೀಸ್ಡ್ ಇನ್ 2012 ಅಂಡ್ ದಿಸ್ was released in 2018 in Bangalore, and now it's making its release at the hands of His Highness this morning. The purpose of this book is simple. It is to communicate my administrative experiences in the IAS over 35 years in various capacities in Bangalore, in Hospet, in Bangalore, in Tumkur, in Delhi, in Washington DC to the public, so that we can demystify this whole business of administration. I am indebted to two individuals for having brought this book out. One is Shri Vishweshwar Bhatt, the editor, then editor of Vijay Karnataka, who encouraged me to write this book and who advised me to write it in a manner that will appeal to the people, not to speak about myself or extol my virtues, but to speak about how ordinary people view and evaluate the government, which is what I have done. The second individual I'd like to thank is Shri Prahalad Rao, who is on the stage today, because I wrote these articles in English and it was Prahalad Rao who brought it out in Kannada in a manner far better than what I would have been able to communicate in English. So it is because of him. I have just two more comments to make because His Highness has another engagement, otherwise I would have spoken for longer. This book is patterned on the celebrated book called Sanna Kathegalu by Navaratna Ram Rao. Navaratna Ram Rao, as you might know, worked in the government of His Highness. He was an Amaldar, what we call Tahsildar today. And he served in the various taluks of Mysore district, and he wrote this book called Sanna Kathegalu, which I commend to all of you, which brings out what were the aspects of government and governance in princely Mysore in the regime of His Highness and the Diwans. So this book is patterned on that. What I would also like to say is that I am very proud to belong to Mysore. And I am very proud that, you know, those of us who know about our old Mysore administration regard princely Mysore as the best example of good governance in the world. And I say it because this was celebrated by no less than Mahatma Gandhi, who called Nalmadi Krishnaraj Wadiar the Raj Rishi. And the reason he did it was because old Mysore administration brought out the best in terms of governance. It brought out the best in terms of relationship between the rulers and the administrators and the people. And finally, it worked for the public interest. We should be very proud of the fact that Mysore was the first state in this country to start a representative assembly in which people would have an option to voice their views on various aspects of governance. This was done in princely Mysore. And there are so many other firsts. I was reading a book the other day which said that because inoculation was not regarded well by the people, it was the royal house of Mysore, the ladies of the royal house who encouraged inoculation, and thereafter inoculation spread among the people. So there are many examples we can give about what princely Mysore was, and therefore it is our privilege this morning that none other than His Highness the Maharaja of Mysore is here. I am deeply grateful to him. I am deeply grateful. Tam ellarigu illi bandirodakke nanu bahala abhariyagidene hagu mukhyavagi Bharatiya Vidya Bhavan avarige ಈ ಕಾರ್ಯಕ್ರಮ ಏರ್ಪಾಡು ಮಾಡಿದ್ದಕ್ಕೆ ನಾನು ನನ್ನ ಅತ್ಯಂತ ನಮಸ್ಕಾರಗಳನ್ನು ಸಲ್ಲಿಸಿ ಎರಡು ಮಾತುಗಳನ್ನ ಮುಗಿಸ್ತೇನೆ. ನಮಸ್ಕಾರ.
ಪುಲಿವಾಮ ಜಿಲ್ಲೆಯಲ್ಲಿ ನಡೆದಿರುವ ಉಗ್ರರ ದಾಳಿಯಲ್ಲಿ ಸುಮಾರು ಇವತ್ತಿನ ಲೇಟೆಸ್ಟ್ ಸುದ್ದಿ ಗೊತ್ತಿರುತ್ತೆ, 43 ನಮ್ಮ ಜವಾನ್ಗಳು ಹುತಾತ್ಮರಾಗಿದ್ದಾರೆ ಅಂತ ನಮಗೆ ಎಲ್ಲರಿಗೂ ಬಹಳ ದುಃಖ ಆಗಿದೆ ಅಂತ ನಮಗೆ ತಿಳಿಸಿದ್ರು ಸೂಕ್ತಾನೆ. ಸೊ ಹಾಗಾಗಿ ಅವರೆಲ್ಲರಿಗೂ ಅವರೆಲ್ಲರಿಗೂ ಕುಟುಂಬಕ್ಕೆ ವಿಶೇಷವಾಗಿ ನಮ್ಮ ಗೌರವಪೂರ್ವಕವಾದ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಾರೆ. ಅದೇ ಒಂದು ನಿಮಿಷ ನಿಂತು ನಾವೆಲ್ಲರೂ ಇವತ್ತು ಶ್ರೀ ಕೆ ಜಯರಾಜ್ ಅವರ ರಾಜಮಾರ್ಗ ಪುಸ್ತಕ ಬಿಡುಗಡೆ ಮಾಡೋದು ಅತ್ಯಂತ ಸಂತೋಷ ಆಯಿತು. ಅರಮನೆಯ ಪರವಾಗಿ ಅಭಿನಂದನೆಗಳು. ಇದು ನಮ್ಮೆಲ್ಲರಿಗೂ ಗೊತ್ತಿರೋಂಗೆ ಭಾರತೀಯ ವಿದ್ಯಾಭವನ್ಗೂ ಅರಮನೆಗೂ ಅಭಿನವ ಭಾವ ಸಂಬಂಧ. ಅದು ಜಯಚಾಮರಾಜ ಒಡೆಯರ್ ಇವಾಗಲೇ ಆ ಇತಿಹಾಸ ಬಗ್ಗೆ ಚರ್ಚೆ ನಡೀತಾ ಇತ್ತು. ಜಯಚಾಮರಾಜ ಒಡೆಯರ್ ಅವರು ನಮ್ಮ ಪೂಜ್ಯ ತಾತನವರು ಇಲ್ಲಿ ಬೆಂಗಳೂರಿನ ಮೊದಲನೇ ಚೇರ್ಮನ್ ಆಗಿದ್ರು. ನಂತರ ಇಲ್ಲಿ ಮೈಸೂರಿಗೂ ಮೊದಲ ಚೇರ್ಮನ್ ಆಗಿದ್ರು ನಮ್ಮ ತಂದೆಯವರು ಶ್ರೀ ಶ್ರೀಕಂಠ ನರಸಿಂಹರಾಜ ಒಡೆಯರ್ ಅವರು. ಸೊ ಹಾಗಾಗಿ ಭಾರತೀಯ ವಿದ್ಯಾಭವನ್ ಜೊತೆ ಒಂದು ಸಂಬಂಧ ಮುಂದುವರಿತಾ ಇದೆ. ಸೊ ನಂದು ಇಲ್ಲಿ ಜವಾಬ್ದಾರಿ ತಗೊಂಡ ನಂತರ ಇಲ್ಲಿ ಬಂದು ಒಂದು ಯಾವುದೋ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ 3 ವರ್ಷದಿಂದ ಒಂದು ಇಚ್ಛೆ. ಸೊ ಅದ ಇವತ್ತು ಅದು ಆಗಿದೆ. ಅದು ಇದು ಈ ಒಂದು ಜಯರಾಜ್ ಅವರ ಆಡಳಿತದ ಒಂದು ಪರ್ಸ್ಪೆಕ್ಟಿವ್. ಅವರ ಆರ್ಟಿಕಲ್ಸ್ ಎಲ್ಲ ಬರೆದಿರೋದು ಇಲ್ಲಿ ಈ ರಾಜಮಾರ್ಗದಲ್ಲಿ ಇಲ್ಲಿ ಇಲ್ಲಿ ಲೇಖಕರು ಇದ್ ಮಾಡಿದ್ದಾರೆ ಅಂತ ನಮ್ಗೆ ಆ ಸಂದರ್ಭದಲ್ಲಿ ಬಂದು ಇಲ್ಲಿ ಮಾಡ್ತಾ ಇರೋದು. ಅದು ಮೈಸೂರು ಮಹಾಸಂಸ್ಥಾನದ ಕಾಲದಲ್ಲಿ ನಮ್ಗೆಲ್ಲರಿಗೂ ಗೊತ್ತಿರೋದು ಒಳ್ಳೆ ಆಡಳಿತ ನಡೀತಾ ಇತ್ತು. ಮಾದರಿ ಮೈಸೂರು ಅಂತ ಅಥವಾ ಸುವರ್ಣ ಯುಗ ಅಂತ ನಾವೆಲ್ಲರಿಗೂ ಕರಿತಾ ಇದ್ವಿ ಆ ಕಾಲ ಅಂತ. ಸೊ ಅದು ನಮ್ಗೆ ಆ ಸಂಬಂಧದಿಂದ ಇದು ಬಂದು ಇಲ್ಲಿ ಈ ಅನುವರಣ ಮಾಡೋದು ನಮ್ಮ ಪೂರ್ವಜರ ಪರವಾಗಿ ಅದು ಸೂಕ್ತ ಅಂತ ಅನ್ನುತ್ತೆ. ಸೊ ಅದು ಅತ್ಯಂತ ಸಂತೋಷ ಆಯಿತು. ಅದೇ ರೀತಿ ಈ ನಮ್ಮೆಲ್ಲರ ಒಳಗಡೆ ಒಂದು ಆದರ್ಶ ಇರದೆ ನಮ್ದು ಕರ್ನಾಟಕದ ಅಲ್ಲಿ ರಾಜ್ಯದಲ್ಲಿ ಅಥವಾ ನಮ್ಮ ನಮ್ಗೆಲ್ಲರಿಗೂ ಆಗಿನ ಕಾಲದಲ್ಲಿ ಆದರ್ಶ ಆಗಿ ನಮ್ಮಲ್ಲೇ ಒಂದು ಕಲಿಸಿ ನಮ್ಗೆ ನಮ್ಮ ಎಜುಕೇಶನ್ ಎಲ್ಲ ಕಲಿಯೋದೇ ನಮ್ಮ ಆಡಳಿತ ಮೊದಲೇದಾಗಿ ಅದಕ್ಕೆ ನಾವು ಯಾವಾಗ್ಲೂ ನಮ್ಮ ಕರ್ತವ್ಯ ಆಗಿ ನಾವು ಮುಂದುವರಿಬೇಕು ಅಂತ ನಮ್ಗೆ ಯಾವಾಗ್ಲೂ ಹೇಳ್ತಾ ಇರ್ತಾರೆ. ಸೊ ಅದು ಯಾವಾಗ್ಲೂ ಅದು ಒಂದು ಸೂಕ್ತ ಸಂದರ್ಭ ಅಂತ ಹೇಳಕ್ ಇಷ್ಟಪಡ್ತೀನಿ. ನಿಮ್ಗು ಒಂದು ಒಂದು ಉದಾಹರಣೆ ಇತ್ತು, ನಾನು ಬರ್ತಾನೆ ಬಹುಶಃ ಇದು ಪ್ರೊಫೆಸರ್ ರವಿ ನರಸಿಂಹಮೂರ್ತಿ ಅವ್ರಿಗೆ ಕೆಲವು ಜನರು ಗೊತ್ತಿರ್ಬೋದು. ಆಗಿನ ಕಾಲದ ಒಂದು ಕತೆ, ಆದರ್ಶ ಅಂದ್ರೆ ಏನು ಕಷ್ಟ ಒಂದು ತೀರ್ಮಾನ ತಗೊಳ್ಳೋದು ಯಾವಾಗ್ಲೂ ಅದೇ ಆಡಳಿತ ಅಂತ ನಾವು ಹೇಳ್ಬೋದು. ಆದ್ರೆ ಅದು ನಮ್ಗೆ ಗೊತ್ತಿರುತ್ತೆ ಇವರು ಆವಾಗಿನ ಕಾಲದಲ್ಲಿ ಇಲ್ಲಿ ಸೆಕ್ಯೂರಿಟಿ ಅಷ್ಟೊಂದು ಏನೂ ಇಲ್ಲ. ಚಾಮುಂಡಿ ಬೆಟ್ಟಕ್ಕೆ ಹೋಗುವಾಗ ಆವಾಗಿನ ಕಾಲದಲ್ಲಿ ಏನೋ ಅಷ್ಟೊಂದು ಏನಿರಲಿಲ್ಲ. ಮಹಾರಾಜರು ಹೋಗ್ತಾ ಇದ್ರು ಬರ್ತಾ ಇದ್ರು, ಕೆಳಗಡೆ ಒಂದೇ ಗಾಡಿಯಲ್ಲಿ ಹೋಗಿ ಬರ್ತಾ ಇದ್ರು. ADC ಅವರು ಇರ್ತಾ ಇದ್ರು, ಡ್ರೈವರ್ ಇರ್ತಾ ಇದ್ರು ಅಷ್ಟೇ. ಆಗಿನ ಕಾಲದಲ್ಲಿ ಪೂಜ್ಯ ಮಹಾರಾಜರು ಶ್ರೀ ನಾಲ್ವಡಿ ಕೃಷ್ಣಾರೆಡ್ಡಿ ಅವರು ಬೆಟ್ಟಕ್ಕೆ ಹೋಗಿ ಬರ್ತಾ ಇದ್ರಂತೆ. ಅದಕ್ಕೆ ಮುಂಚೆ ಅಲ್ಲಿ ಇದು ನಡೀತಾ ಇರೋದು ಒಂದು ಕೇಸ್ ನಡೀತಾ ಇತ್ತು. ಅದೇ ಬರೀ ಮಹಾರಾಜರ ಜೊತೆ ಇದು ಅವರದಲ್ಲಿ ಒಂದು ಪವರ್ಸ್ ಇರ್ತಾ ಇತ್ತು. ಅದೇ ಅಕಸ್ಮಾತ್ ಡೆತ್ ಸೆಂಟೆನ್ಸ್ ಇದ್ರೆ ಅದನ್ನ ರಿವೋಕ್ ಮಾಡೋಕ್ಕೆ ಪವರ್ ಇರ್ತಾ ಇತ್ತು ಮಹಾರಾಜರ ಜೊತೆ. ಸೊ ಅದು ಯಾವ್ದೋ ಒಂದು ಮರ್ಡರ್ ಅಲ್ಲಿ ತಿರ್ಗಾ ಡೆತ್ ಸೆಂಟೆನ್ಸ್ ಬಂದಿತ್ತು, ಅದು ಟು ದಿ ಪರ್ಪೆಟ್ರೇಟರ್. ಅದಕ್ಕೆ ಡೆತ್ ಸೆಂಟೆನ್ಸ್ ಬಂದಿತ್ತು, ಅದು ಅವ್ರಾಗ್ಲೇ ಇಟ್ ವಾಸ್ ಗೋಯಿಂಗ್ ಟು ಬಿ ಕ್ಯಾರಿಡ್ ಔಟ್ ವಿದಿನ್ ದ ನೆಕ್ಸ್ಟ್ ವೀಕ್ ಆರ್ ಸೋ. ಸೊ ಅವ್ರ ಅಮ್ಮ ಅಲ್ಲಿ ದಾರಿಲಿ ನಿಂತ್ಕೊಂಡು ಮಹಾರಾಜರದ ಗಾಡಿ ನಿಲ್ಲಿಸ್ತಾರೆ, ಚಾಮುಂಡಿ ಬೆಟ್ಟದಿಂದ ಬರ್ತಾರೆ. ಸೊ ಅವ್ರು ಮಹಾರಾಜರಿಗೂ ನಿಲ್ಲಿಸ್ತಾರೆ ಅಲ್ಲೇ. ಮಹಾರಾಜನು ಸರಿ ಏನಂತ ಅವರೆಲ್ಲ ಅಲ್ಲಿ ಡಿಸ್ಟ್ರೆಸ್ಸು ಅದು ಇದು ಎಲ್ಲ ಹೇಳಿ ಅವ್ರಿಗೆ ಹೇಳ್ತಾರೆ, ನೋಡಿ ನಮ್ಮ ಮಗ ಇವಾಗ ಡೆತ್ ಸೆಂಟೆನ್ಸ್ ಬಂದಿದೆ, ನಮ್ಮ ಅಮ್ಮನ ಇದು ಇದರಿಂದ ನೀವು ಅವನಿಗೆ ಪ್ಲೀಸ್ ಫಾರ್ಗಿವ್ ಹಿಮ್, ಮತ್ತು ನೀವು ನಿಮ್ಮ ಪವರ್ಸ್ ಇದೆ ನೀವು ಅದು ಪ್ಲೀಸ್ ರಿವೋಕ್ ಇಟ್. ಅವರು ಸರಿ ಅದು ನೀವು ಹೇಳ್ತಾರೆ ನಿಜ, ಆದರೆ ನೀವಿವಾಗ ನಾನು ಇದು ಈ ತೀರ್ಮಾನ ತಗೊಂಡ್ರೆ ನಾನು ಆ ಮರ್ಡರ್ ಆಗಿರೋದು ಅಮ್ಮಗೆ ನಾನೇನು ಹೇಳೋದು. ಸೊ ಅಂತ ಅವ್ರು ತೀರ್ಮಾನ ಮಾಡಿ ಅಲ್ಲೇ ಅವರು ಕಾರಿಗೆ ಮುಂದುವರಿತಾರೆ. ಸೊ ಅವರು ಆ ಕಷ್ಟದ ಸಮಯದಲ್ಲಿ ಅವರು ಸರಿಯಾದ ತೀರ್ಮಾನ ತಗೊಳ್ಳೋದು ಅದೇ ಆಡಳಿತ ಅಂತ ನಮಗೆಲ್ಲ ಗೊತ್ತಾಗಿರುತ್ತೆ. ಯಾಕಂದ್ರೆ ಇದು ಎಲ್ಲರೂ ಇಲ್ಲಿ ಅವರ ಆಗಲೇ ಕರಿಯರ್ಸು ಆಗಲೇ ಎಕ್ಸ್ಟೆನ್ಸಿವ್ ಆಗಿ ಮುಗ್ದಿದ್ದು ಎಲ್ಲ ಮಾಡಿದ್ದು ಅವರು ನಾನು ಮುಂದೆ ನಿಮ್ಮ ಮುಂದೆ ಭಾಷಣ ಮಾಡ್ತಾ ಇರೋದು ಐ ಆಮ್ ಅಟ್ ದ ಬಿಗಿನಿಂಗ್ ಆಫ್ ಮೈ ಕರಿಯರ್. ಸೊ ಇಟ್ ಈಸ್ ಆಲ್ವೇಸ್ ಫಾರ್ ಮೀ ಅಂಡ್ ಅಡಿಷನಲಿ ಟು ಬೀಯಿಂಗ್ ಅಟ್ ದ ಬಿಗಿನಿಂಗ್ ಆಫ್ ಮೈ ಕರಿಯರ್ ಇಟ್ಸ್
because of the responsibility being thrown into the deep end. So we have to learn as much as possible from the past. So ಹಾಗಾಗಿ ನಾನು ಯಾವಾಗಲೂ ನಮ್ಮ ಇತಿಹಾಸದಲ್ಲೇ ಕಲಿಯೋದು ಉತ್ತಮನೇ ಅನ್ಕೊಳ್ತೀನಿ. ಅಂಡ್ ವೆರಿ ಇಂಪಾರ್ಟೆಂಟ್ಲಿ ಮಾರ್ಕ್ ಟ್ವೇನ್ ಆಲ್ವೇಸ್ ಸೇಸ್ ಹಿಸ್ಟ್ರಿ ನೆವರ್ ರಿಪೀಟ್ಸ್ ಇಟ್ಸೆಲ್ಫ್ ಬಟ್ ಇಟ್ ರೈಮ್ಸ್. ಸೊ ಇಟ್ ಈಸ್ ಆಲ್ವೇಸ್ ಆಲ್ವೇಸ್ ಇಂಪಾರ್ಟೆಂಟ್ ಟು ಲರ್ನ್ ಫ್ರಮ್ ಅವರ್ ಹಿಸ್ಟ್ರಿ. ಹಾಗಾಗಿ ನಾನಾಗಲೇ ಹೇಳಿದ್ದೀನಿ, ಜಯರಾಜ್ ಅವರು ಹೇಳಿದ್ರು ನಮ್ಮ ಎಸ್ ಜೆ ಸಿ ಅಲ್ಲಿ ಇನ್ನೊಂದು ಕಾರ್ಯಕ್ರಮ ಇದೆ, ಅಲ್ಲಿ ನಡೀತಾ ಇರೋದು ಲಿಟ್ರರಿ ಫೆಸ್ಟ್. ಸೊ ಅದಕ್ಕೆ ನಾನು ಜಾಸ್ತಿ ಮಾತಾಡುವ ಸಮಯ ಅವಕಾಶ ಇಲ್ಲ. ಮತ್ತೊಮ್ಮೆ ಜಯರಾಜ್ ಅವರಿಗೆ ಮತ್ತೆ ಭಾರತೀಯ ವಿದ್ಯಾಭವನ್ಗೆ ಅಭಿನಂದನೆಗಳು ಸಲ್ಲಿಸುತ್ತಾ ನಿಮ್ಮೆಲ್ಲರಿಗೂ ತಾಯಿ ಚಾಮುಂಡೇಶ್ವರಿ ಅನ್ನೋ ಒಳ್ಳೆ ಆರೋಗ್ಯ ಅಭಿವೃದ್ಧಿಯನ್ನು ದಯಪಾಲಿಸಲಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸಿ. ಮೊದಲನೆಯದಾಗಿ ಪುಸ್ತಕದ ಹೆಸರು ರಾಜಮಾರ್ಗ ಅಂತ. ಪೂಜ್ಯ ತ್ಯಾಗರಾಜ ಸ್ವಾಮಿಗಳವರ ಕೀರ್ತನೆ ಇದೆ, ಏನಪ್ಪ ಅಂದ್ರೆ ಚಕ್ಕನಿ ರಾಜಮಾರ್ಗಮ ಉಂಡಗ ಅಂತ ಶುರುವಾಗುತ್ತೆ. ಅದು ಅಂದ್ರೆ ಏನು, ರಾಜಮಾರ್ಗ ಇರುವಾಗ ಗಲ್ಗಲ್ಲಿ ಯಾಕಪ್ಪ ತಿರ್ತೀಯ ಅಂತಕ್ಕಂಥದ್ದು ಒಂದು ಅಭಿಪ್ರಾಯ. ರಾಜಮಾರ್ಗದಲ್ಲಿ ಹೋಗ್ಬೇಕು. ಜಯರಾಜ್ ಅವರು ಇದುವರೆಗೂ ರಾಜಮಾರ್ಗದಲ್ಲೇ ಹೋಗಿದ್ದಾರೆ, ಯಾವತ್ತೂ ಗಲ್ಲಲ್ಲಿ ಯಾರು ಅವ್ರು ನೋಡಿಲ್ಲ. ಅದರಿಂದ ನಮ್ಮ ಜಯರಾಜ್ ಅವರಂತೂ ನಮಗೆ ಅತ್ಯಂತ ಆತ್ಮೀಯರು. ಹೆಚ್ಎಂಟಿ ಅಧ್ಯಕ್ಷರಾಗಿದ್ದಾಗ ನನಗೆ ಅನೇಕ ಸಲಹೆಗಳು ಕೊಟ್ಟಿದ್ದಾರೆ. ಒಂದು ಸಲ ಜೆ ಎಸ್ ಪಟೇಲ್ ಅವರು ಚೀಫ್ ಮಿನಿಸ್ಟರ್ ಆಗಿದ್ದಾಗ ನಾನು ಹೆಚ್ಎಂಟಿ ಇಂಟರ್ನ್ಯಾಷನಲ್ ನಲ್ಲಿ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದೆ. ಯಾರೋ ಒಬ್ಬ ಹಣ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಇದನ್ನ ಬೆಳ್ಳಾರಿಯಿಂದ ಕಲ್ಲಿದ್ದಲುಗಳನ್ನು ಸಾಧಿಸೋದಕ್ಕೆ ಲಾರಿ ಮಾಡೋಣ ಅಂತ ಹೇಳಿ ನನ್ನ ಪಟೇಲ್ ಅಂತ ಕರ್ಕೊಂಡೋದ್ರು. ಪಟೇಲ್ ಅವರು ಬಹಳ ಒಳ್ಳೆ ವ್ಯಕ್ತಿ, ಕನ್ನಡ ಅಂದ್ರೆ ಬಹಳ ಪ್ರೀತಿ, ನಮ್ ಕಂಡ್ರೆ ಬಹಳ ಪ್ರೀತಿ ಆಗಲಿ ಅಂದ್ರು. ಆಮೇಲೆ ವಿಧಾನಸೌಧಕ್ಕೆ ಬರ ಹೇಳಿದ್ರು. ವಿಧಾನಸೌಧದಲ್ಲಿ ಅವ್ರು ಸ್ಪೆಷಲ್ ಆಗ್ತಾ ಇತ್ತು. ಪಟೇಲ್ ಅವ್ರ ಹತ್ರ ಹೋದಾಗ ಅವರು ಇವರನ್ನು ಕರೆಸಿದ್ರು. ಜಯರಾಜ್ ಅವರು ನನಗೊಂದು ಕಣ್ಣು ಬಿಟ್ಟಿಸಿದ್ರು, ಹೇಳ್ಬಿಟ್ಟು ಇದೆಲ್ಲ ಈ ಲಾರಿಗಿರಿ ಇದೆಲ್ಲ ಬೇಡಿ ಅಂತ ಹೇಳಿದಾಗ ನನಗೆ ಮನಸ್ಸಾಯ್ತು. ಹೆಚ್ ಎಂ ಟಿ ಇಂಟರ್ನ್ಯಾಷನಲ್ ಅತ್ಯಂತ ಯಂತ್ರೋಪಕರಣಗಳನ್ನು ಮಾಡದೆ ಕಲ್ಲಿದ್ದಲು ಸಾಕು ದುಡ್ಡು ಮಾಡೋಕ ಇಲ್ಲ ಅಂದ್ಬಿಟ್ಟು ಆವತ್ತು ಒಳ್ಳೆ ಅಡ್ವೈಸ್. ಈ ತರ ಜಯರಾಜ್ ಅವರು ಅನೇಕ ಸಲ ಕಣ್ಣು ಸನ್ನೆಗಳಲ್ಲಿ ಅಡ್ವೈಸ್ ಕೊಡ್ತಾರೆ. ಅದಕ್ಕೆ ಇವತ್ತು ಕೂಡ ಧನ್ಯವಾದ ಆಗುತ್ತೆ. ನಾನೇನಾದ್ರೂ ಮಾಡಿದ್ರೆ ಇವತ್ತು ನೂರಾರು ಅಪವಾದಗಳು ನಾನು ಮೊಸಳಿಗಿರ್ತಾ ಇದ್ದೆ. ಅದೆಲ್ಲ ಆಯ್ತು. Actually, this is an interactive session, and our purpose is really to communicate the message and spirit of this book to you. Okay, now I will ask Prahlad Rao to say a few words. Nan avarnalli kelkoltini pustha eradu pustakagalu hege bariyodanna naavu prarambha madidvi, avara anisike yenittu, idanna mukhyavagi naavu yenu ಕಮ್ಯುನಿಕೇಟ್ ಮಾಡಬೇಕು ಅಂತ ಹೊರಟ್ವಿ ಅಂತ ನಾನು ಶ್ರೀ ಪ್ರಹ್ಲಾದ್ ರಾವ್ ಅವರಿಗೆ ಕೇಳ್ಕೊಳ್ತೀನಿ. ಆಮೇಲೆ ವಿ ವಿಲ್ ಗೆಟ್ ಅಲಾಂಗ್ ಅಂಡ್ ಐ ಆಲ್ಸೋ ಗಿವ್ ಯು ಮೈ ವ್ಯೂಸ್ ಆಸ್ ವಿ ಗೋ ಅಲಾಂಗ್. ಓಕೆ, ಮಾನ್ಯ ಪ್ರಹ್ಲಾದ್ ರಾವ್ ಕೂತ್ಕೊಂಡು ಮಾತಾಡಿ. ಶ್ರೀ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ಒಬ್ಬ ಸರಿಯಾದ ಸಮರ್ಥ ಅಧಿಕಾರಿಯನ್ನ ಅಲ್ಲಿ ಒಂದು ಕಮಿಷನರ್ ಆಗಿ ನೇಮಕ ಮಾಡೋ ಮೂಲಕ ಈ ಬಿಬಿಎಂಪಿನಲ್ಲಿ ಅಂದ್ರೆ ಬೆಂಗಳೂರು ಮಹಾನಗರ ಪಾಲಿಕೆನಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ತರಬೇಕು ಅನ್ನೋ ಕಾರಣಕ್ಕೆ ಈ ಶ್ರೀ ಕೆ ಜಯರಾಜ್ ಅವರ ನಾಯಕರನ್ನಾಗಿ ತಂದ್ರು. ಅಂದ್ರೆ ಸಂದರ್ಭದಲ್ಲಿ ಬಹಳಷ್ಟು ಸುಧಾರಣೆಗಳು ನಡೆದ್ರು. ಅಂತ ಸಂದರ್ಭದಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರಿನ ಲಕ್ಷಾಂತರ ನಾಗರಿಕರಿಗೆ ಅನುಕೂಲ ಆಗುವಂತ ಉಪಯೋಗ ಆಗುವಂತ ಒಂದು ಎಸ್ ಎ ಎಸ್ ಸ್ಕೀಮ್ ಅನ್ನ ಜಾರಿಗೆ ತಂದ್ರು, ಸೆಲ್ಫ್ ಅಸೆಸ್ಮೆಂಟ್ ಸ್ಕೀಮ್. ಇದೊಂದು ಕ್ರಾಂತಿಕಾರಿ ಹೆಜ್ಜೆ ಆಯಿತು. ಈ ಕ್ರಾಂತಿಕಾರಿ ಹೆಜ್ಜೆಗೆ ಬಹಳಷ್ಟು ಬೆಂಗಳೂರಲ್ಲಿ ತುಂಬಾ ಒಂದು ಒಳ್ಳೆಯ ಸದಭಿಪ್ರಾಯಗಳು ಮೂಡಿಬಂದ್ವು. ಸರ್ಕಾರಕ್ಕೆ ಒಂದೊಳ್ಳೆ ಹೆಸರು ಬಂತು. ಆ ಪದ್ಧತಿಯಿಂದ ಬೆಂಗಳೂರು ಮಹಾನಗರ ಪಾಲಿಕೆಯ ರೆವಿನ್ಯೂ ಸಹ ಜಾಸ್ತಿ ಆಯಿತು, ಜನಗಳಿಗೂ ಸಹ ಅನುಕೂಲ ಆಯಿತು. ಇಂಥ ಒಂದು ಸಂದರ್ಭದಲ್ಲಿ ಒಂದು ನಾವು ಮಾತಾಡ್ತಿದ್ದಂಥ ಸಂದರ್ಭದಲ್ಲಿ ಈ ಇಂಥ ಒಂದು ಸಾಧನೆಗಳು, ಬಹಳಷ್ಟು ಸುಧಾರಣೆಗಳು ಎಲ್ಲ ಅಲ್ಲಿ ಆಗ್ತಾ ಇತ್ತು. ಅದೊಂದೇ ಅಲ್ಲ, ಬಹಳಷ್ಟು ಬೀದಿ ನಾಯಿಯನ್ನು ಹಿಡಿದು ಅಥವಾ ಅದಕ್ಕೆ ಎ ಬಿ ಸಿ ಅನಿಮಲ್ ಬರ್ತ್ ಕಂಟ್ರೋಲ್ ಮಾಡಿ ಅದನ್ನು ನಿಯಂತ್ರಣಕ್ಕೆ ತರೋದ್ರಿಂದ ಹಿಡಿದು ಮನುಷ್ಯ ಸಾರ್ವಜನಿಕರ ಬರ್ತ್ ಡೆತ್ ಸರ್ಟಿಫಿಕೇಟ್ಸ್ ಕೊಡೋದನ್ನು ಸರಳೀಕರಣ ಮಾಡೋದ್ರಿಂದ ಹಿಡಿದು ಖಾತಾ ಮತ್ತೆ ಈ ಹೊಸದಾಗಿ ಮನೆ ಕಟ್ಟೋರಿಗೆ ಪ್ಲಾನ್ ಸ್ಯಾಂಕ್ಷನ್ನು ಇಂಥದ್ರಲ್ಲೆಲ್ಲ ಇವರು ಸುಧಾರಣೆಗಳನ್ನು ಬಹಳಷ್ಟು ಸುಧಾರಣೆಗಳನ್ನು ತಗೊಂಡು ಬಂದರು. ಬಹಳಷ್ಟು ಒಂದು ಗಾದೆ ಇತ್ತು ಬೆಂಗಳೂರು ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತೆ, ಹಳೆ ಕಲ್ಲು ಹೊಸ ಬಿಲ್ಲು ಅಂತ. ಹಳೆ ಕಲ್ಲನ್ನು ಸೇರಿಸಿ ಹೊಸ ಬಿಲ್ಲನ್ನು ಕೊಡ್ತಾ ಇದ್ರು. ಈ ಎಲ್ಲ ಗುತ್ತಿಗೆದಾರರ ಮೇಲೆ ಮತ್ತೆ ಈಗ ಪೇಮೆಂಟ್ಸ್ ಮೇಲೆ ಬಹಳಷ್ಟು ಎಲ್ಲ ಇವರು ಬಂದ ಸಂದರ್ಭ ತಕ್ಷಣನೇ ಸಾವಿರಾರು ಎಲ್ಲ ಫೈಲ್ಗಳನ್ನ ಎಲ್ಲ ಇಡೀ ಬೆಂಗಳೂರು ನಗರದಲ್ಲಿ ಬೇರೆ ಬೇರೆ ಡಿವಿಷನ್ ಅಲ್ಲಿ ಇದ್ದಂತ ಫೈಲ್ಗಳನ್ನೆಲ್ಲ ತರಿಸ್ಕೊಂಡು
ಅದಕ್ಕೊಂದು ಆಡಿಟ್ ವಿಂಗ್ ಮಾಡಿ ಅದನ್ನ ಎಷ್ಟು ಕೆಲಸ ನಡೆದಿದೆ ಕೆಲಸ ನಡೆದಿಲ್ಲ ಅಂತೇಳಿ ತಪಾಸಣೆ ಮಾಡಿ ಬಿಲ್ಲುಗಳನ್ನು ಕೊಡುವಂಥದ್ದು, ಈ ಥರ ಒಂದು ಹೊಸ ವ್ಯವಸ್ಥೆಯನ್ನು ತಗೊಂಡು ಬಂದರು. ಈ ವ್ಯವಸ್ಥೆಗಳನ್ನೆಲ್ಲ ಕ್ರೋಢೀಕರಿಸಿ ಒಂದು ಏನಾದರೂ ಒಂದು ಪುಸ್ತಕ ಒಂದು ದಾಖಲೆ ಮಾಡಬೇಕು, ಇದನ್ನು ಬರೀಬೇಕು, ಒಂದು ಮೊದಲು ಒಂದು ಲೇಖನ ಬರೆಯೋದು ಅಂತ ಇತ್ತು ನಮಗೆ, ಪುಸ್ತಕ ಮಾಡುವಂಥ ಒಂದು ಐಡಿಯಾನೂ ಇರಲಿಲ್ಲ. ಒಂದು ಲೇಖನಗಳನ್ನು ಬರೀಬೇಕು, ಈ ಸುಧಾರಣೆ ಹೇಗೆ ಸಾಧ್ಯ, ಏನಂತಂದ್ರೆ ಒಂದು ವ್ಯವಸ್ಥೆನ ಎಲ್ಲೋ ಒಂದು ಕಡೆ ಭ್ರಷ್ಟಾಚಾರ ನಡೀತಾ ಇದೆ, ಭ್ರಷ್ಟಾಚಾರ ನಿಲ್ಲಿಸೋಕ್ಕಾಗಲ್ಲ. ಭ್ರಷ್ಟಾಚಾರ ನಿಲ್ಲಿಸ್ದೇನೆ ನಾವು ವ್ಯವಸ್ಥೆಯನ್ನು ಬದಲಾವಣೆ ಮಾಡಿ ಸುಧಾರಣೆ ತರಬಹುದು ಅನ್ನೋದು ನಮ್ಮ ಜಯರಾಜ್ ಸಾಹೇಬರ ಆಶೆ ಆಗಿತ್ತು. ಯಾರು ವಿಶೇಷಪಟ್ಟರು ಜಯರಾಜ್ ಅವರು ಬೆನ್ನು ತಟ್ಟಿ ಪ್ರೋತ್ಸಾಹ ಕೊಟ್ಟಿದ್ದೆ ಇದಕ್ಕೆ ಒಂದು ನಾಂದಿ ಆಯಿತು. ದಾಖಲೆ ಮಾಡಬೇಕು ಅನ್ನೋದು ಒಂದು ಒಂದು ದೃಢ ನಿರ್ಧಾರ ಆಯಿತು. ಒಂದು ಗಟ್ಟಿ ಮನೋಭಾವದಿಂದ ಇದನ್ನು ಬರೆಯೋದಕ್ಕೆ ನಾವು ಒಂದು ಆರಂಭ ಮಾಡಿದ್ವಿ. ಅವರು ಕೂತ್ಕೊಂಡು ಇಂಗ್ಲೀಷಲ್ಲಿ ಲೇಖನಗಳನ್ನು ಬರೆಯೋದಕ್ಕೆ ಆರಂಭ ಮಾಡಿದ್ರು, ಅಥವಾ ತಮ್ಮ ಪಿ ಎಗೆ ಹೇಳ್ತಾ ಇದ್ರು, ಡಿಕ್ಟೇಷನ್ ಕೊಡ್ತಾ ಇದ್ರು. ಅದನ್ನು ಮತ್ತೆ ಟ್ರಾನ್ಸ್ಲೇಷನ್ ಮಾಡಿ ಅದನ್ನು ಇಟ್ಕೊಂಡು ಅದನ್ನು ಟ್ರಾನ್ಸ್ಲೇಷನ್ ಮಾಡಿ ಅದಕ್ಕೊಂದು ರೂಪ ಕೊಟ್ಟು ತುಂಬ ಹೆಚ್ಚು ವಿಷಯಗಳಿದ್ದಿದ್ದನ್ನೆಲ್ಲ ಅದನ್ನು ಸಂಕ್ಷಿಪ್ತಗೊಳಿಸಿ ಅದನ್ನು ಚಿಕ್ಕದಾಗಿ ಮಾಡಿ ಅವರ ಆಶಯ ಏನಿತ್ತು ಆ ಆಶಯಕ್ಕೆ ಅನುಗುಣವಾಗಿ ಲೇಖನಗಳನ್ನು ಮಾಡುವಂತ ಕೆಲಸಗಳನ್ನು ಆರಂಭ ಮಾಡಿದ್ವಿ. ಆದರೆ ನಾನು 18 ವರ್ಷದ ನನ್ನ ಆಡಳಿತದ ಅನುಭವ ಒಬ್ಬ ಅಧಿಕಾರಿಯಾಗಿ ಶ್ರೀ ಜಯರಾಜ್ ಅವರು ಈ ಎರಡು ಜೈತ್ರಯಾತ್ರೆ ಮತ್ತು ರಾಜಮಾರ್ಗ ಪುಸ್ತಕಗಳನ್ನ ಯಾಕೆ ಓದ್ಬೇಕು, ಈ ಓದೋದ್ರಿಂದ ನನಗೆ ಏನ್ ಸಿಕ್ ಇವತ್ತಿನ ನ್ಯೂ ರೀಡರ್ಸ್ ಎಲ್ಲರೂ ಕೂಡ ಎಕ್ಸ್ಪೆಕ್ಟೇಷನ್ ಇರುತ್ತೆ, ವಿತೌಟ್ ಎಕ್ಸ್ಪೆಕ್ಟೇಷನ್ ಯಾರು ಪುಸ್ತಕ ಓದೋದಿಲ್ಲ. ಹಾಗಾಗಿ ಯಾಕೆ ಓದ್ಬೇಕು, ಈ ಪುಸ್ತಕ ನನಗೆ ಯಾಕೆ ಬೇಕು, ಮತ್ತೆ ನನ್ನ ತರುಣ ಜನಾಂಗ ಅಧಿಕಾರಿಗಳು ಇಲ್ಲಿದ್ದಾರೆ, ಇವತ್ತು 350 ಜನ ಆಫೀಸರ್ಸ್ ಕಾಯ್ತಾ ಇದ್ದಾರೆ ಸರ್ ಜೊತೆ ಇಂಟ್ರಾಕ್ಟ್ ಮಾಡಕ್ಕೆ. ಆ 350 ಪ್ರಶಿಕ್ಷಣಾರ್ಥಿ ಅಧಿಕಾರಿಗಳು ಏನನ್ನ ಬಯಸ್ತಾರೆ ಪುಸ್ತಕದ ಮೂಲಕ ಅನ್ನೋದನ್ನ ಹೇಳೋದಕ್ಕೆ ಒಂದು ಉದಾಹರಣೆ ಕೊಡ್ತಿದ್ದೀನಿ. 18 ವರ್ಷಗಳ ಆಡಳಿತದಲ್ಲಿ ಒಂದೊಂದು ಸಣ್ಣ ನಾನು ಮಾತು ಹೇಳಕ್ ಇಷ್ಟಪಡೋದೇನೆಂದ್ರೆ, ಈ ಗೌರ್ಮೆಂಟ್ ಸೆಟಪ್ ಅಲ್ಲಿ ನಾವು ರೆಸ್ಪೆಕ್ಟ್ ಕೊಡ್ತೀವಿ ಪ್ರೋಟೋಕಾಲ್. ನಮ್ಮ ಹೈಯರ್ ಅಥಾರಿಟೀಸ್ ಬಂದ್ರೆ ವಿಶ್ ಮಾಡಬೇಕು, ನಮಸ್ಕಾರ ಅಂತ ಹೇಳಬೇಕು. ಆ ನಮಸ್ಕಾರ ಮಾಡೋ ಪ್ರಾಸೆಸ್ ಅಲ್ಲಿ ಒಂದು ಸಿಸ್ಟಮ್ ಇದೆ, ಅದ್ರ ಮೂರು ತರ ಪದ್ಧತಿಗಳು ಗೌರವ ಕೊಡೋದ್ರಲ್ಲಿ ಮೂರು ತರ ಪದ್ಧತಿಗಳನ್ನ ನಾನು ಗಮನಿಸಿದ್ದೀನಿ. ಮೊದಲನೇದು ಒಬ್ಬ ಅಧಿಕಾರಿ ನಮ್ಮ ಹೈಯರ್ ಅಥಾರಿಟೀಸ್ ಅದು KAS ಇರ್ಬೋದು IAS ಇರ್ಬೋದು ನಮ್ಮ ಆಫೀಸು ಡಿಪಾರ್ಟ್ಮೆಂಟ್ ಯಾರೇ ಹೆಡ್ ಇರ್ಬೋದು ಅದರಲ್ಲಿ ಮೇಲು ಫೀಮೇಲು ಎರಡು ಇರ್ಬೋದು, ಮೂರು ತರ ಪದ್ಧತಿಯಲ್ಲಿ ಮೊದಲನೇ ಪದ್ಧತಿ ಏನು ಅಂದ್ರೆ ಅವರ ವ್ಯಕ್ತಿತ್ವ ಗುಣ ನಡತೆ ಸಾಧನೆ ಮೌಲ್ಯ ನೈತಿಕವಾಗಿರುವಂತಹ ಆಲೋಚನೆಗಳನ್ನ ಇಟ್ಕೊಂಡು ಬದುಕ್ತಾ ಇರುವಂತಹ ಒಂದು ವರ್ಗ. ಅಂತಹ ವ್ಯಕ್ತಿಗಳಿಗೆ ನಾವು ಕೈ ಜೋಡಿಸೋ ಅಗತ್ಯ ಇಲ್ಲ, ಹೃದಯದ ಮೂಲಕನೇ ಕೈ ಜೋಡಿಸುವಂತಹ ಗೌರವ ಪ್ರೀತಿ ಬಂದಿರುತ್ತೆ. ಈ ತರ ಒಂದು ವರ್ಗದ ಅಧಿಕಾರಿಗಳಿರ್ತವೆ. ಇದು ಆಡಳಿತದ ಪರಿಭಾಷೆ ನಾನು ಮಾತಾಡ್ತಿರೋದು. ನಮ್ಮ ಗೌರ್ಮೆಂಟ್ ಸೆಟಪ್ ಅಲ್ಲಿ ಎರಡನೇ ತರದ್ ಬರುತ್ತೆ. ಆ ಎರಡನೇ ತರದ್ ಯಾವುದು ಅಂದ್ರೆ ಕೇಡರ್, ಇವ್ರು KAS ಇವ್ರು KTS ಇವ್ರು IAS, ಅದರಲ್ಲೂ ಕೂಡ ಸೆಕ್ರೆಟರಿಯಲ್ಲಿ ಸೆಕ್ರೆಟರಿ ಜಾಯಿಂಟ್ ಸೆಕ್ರೆಟರಿ ಅಡಿಷನಲ್ ಚೀಫ್ ಸೆಕ್ರೆಟರಿ ಚೀಫ್ ಸೆಕ್ರೆಟರಿ ಈ ತರ ಕೇಡರ್ ಚೇರ್ ವೈಸ್ ಬರುತ್ತೆ. ಅಲ್ಲಿ ಏನೇನ್ ಬರುತ್ತೆ ಅಂದ್ರೆ ಅವರ ಕೇಡರ್ರು ಮತ್ತೆ ತುಂಬಾ ಇನ್ಫ್ಲೂಯೆನ್ಸ್ ಇರುವಂತಹ ಚೇರ್ ಅಲ್ಲಿ ಇದಾರ, ಡಮ್ಮಿ ಪೋಸ್ಟ್ ಅಲ್ಲಿ ಇದಾರ, ಮಿನಿಸ್ಟರ್ಗಳಿಗೆ ಹತ್ರ ಇದಾರ ದೂರ ಇದಾರ, ಮತ್ತೆ ಅದರಲ್ಲಿ ಕ್ಯಾಸ್ಟ್ ಅಲ್ಲಿ ಉನ್ನತ ಜಾತಿನ ನಿಮ್ಮ ಜಾತಿನ ಈ ತರ ಎಲ್ಲ ಕ್ಯಾಟಗರಿ ಬರುತ್ತೆ. ಜನ ಅದನ್ನ ಗುರುತಿಸಿ ಗೌರವ ಕೊಡ್ತಾರೆ, ಏ ಅವ್ರ ಮೇಲ್ಜಾತಿಯವರ ನಮಸ್ಕಾರ ಸರ್, ಕೆಳಜಾತಿಯವರಿದ್ರೆ ಹೀಗೆ ಗೊತ್ತಿಲ್ತಾರ ಹೊರಟೋಗುವಂಥದ್ದು, ಅಥವಾ ಅವರು ತುಂಬಾ ಒಳ್ಳೆ ಪೋಸ್ಟ್ ಅಲ್ಲಿ ಇದ್ರೆ ಅವ್ರ ಸುತ್ತೂ ಕೂಡ ಒಂದೇ ಮಾರ್ಗದಲ್ಲಿ ಇರ್ತಾರೆ, ಡಮ್ಮಿ ಪೋಸ್ಟ್ ಅಂದ್ರೆ ಪಾಪ ಅವ್ರು ನಮಸ್ಕಾರ ಅಂತಾನು ಹೇಳೋದಿರಲ್ಲ. ಇದು ಎರಡನೇ ಕ್ಯಾಟಗರಿ ಈ ಒಂದು ಗುಂಪು. ಮೂರನೇದಿರುತ್ತೆ ಅಸಹಾಯಕತೆ, ಅವರಿರೋ ಪೊಸಿಷನ್ ಅಲ್ಲಿ ಈ ಪರ್ಸನಾಲಿಟಿ ಅಥವಾ ವ್ಯಕ್ತಿತ್ವವನ್ನು ಗುರುತಿಸುವಂತ ಅಗತ್ಯನೇ ಬರಲ್ಲ, ಅವ್ರ ಅಸಹಾಯಕರಾಗಿ ನಮಸ್ಕಾರ ಮಾಡ್ತಿರ್ತಾರೆ. ಸ್ನೇಹಿತರೆ, ಈ ಮಾತು ಯಾಕೆ ನನಗೆ ಬಂತು ಅಂದ್ರೆ, ನಾನು ಪುಸ್ತಕ ಓದಕ್ ಮೊದಲು ಸರ್ ಜೊತೆ ಸ್ವಲ್ಪ ಸಮಯ ನಾನು ಇಂಟ್ರಾಕ್ಟ್ ಮಾಡಿದೆ, ಸಂವಹನ ಮಾಡಿದೆ. ಅವ್ರು ಕೇಳೋ ಪ್ರಶ್ನೆಗಳು ಆಡಳಿತದ ಬಗ್ಗೆ ಈಗಲೂ ಕೂಡ ಆಡಳಿತದ ಬಗ್ಗೆ ಅವ್ರು ಎಷ್ಟು ಅಲರ್ಟು ಕ್ವಿಕ್ನೆಸ್ ಗ್ರಾಸ್ಪಿಂಗ್ ಇಂಗ್ಲಿಷ್ ಪದಗಳು ಬರ್ತಿದೆ, ದಯವಿಟ್ಟು ಕ್ಷಮಿಸಿ, ಈ ಪದಗಳು ಬಳಸಲೇಬೇಕು ನಾನು ಅಫಿಷಿಯಲ್ ಆಗಿ. ಅವ್ರು ಕೆಲವೇ ನಿಮಿಷದಲ್ಲಿ ಇಡೀ ನಮ್ಮ ಆಡಳಿತ ತರಬೇತಿ ಸಂಸ್ಥೆ ನಮ್ಮ ತರಬೇತಿ ನಮ್ಮ ಪ್ರಶಿಕ್ಷಣಾರ್ಥಿಗಳು ಅವ್ರ ವಯಸ್ಸು ಅವ್ರು ಗ್ರಹಿಸುವಂತ ನೆಲೆಗಳು ಎಲ್ಲವನ್ನ ಕೇಳಿದ್ರು. ಆಗ ಹಾಗಾದ್ರೆ ನಮ್ಮ ಶ್ರೀ ಜಯರಾಜ್ ಅವರು ಹಿರಿಯ ಅಧಿಕಾರಿನ ನಾವು ಯಾವ ಕ್ಯಾಟಗರಿಗೆ ಸೇರಿಸ್ಬೇಕು? ನಾನು ತುಂಬಾ ಪ್ರಾಕ್ಟಿಕಲ್ ಆಗಿ ನಾನು ನಿಮ್ ಮುಂದೆ ಇಡ್ತಾ ಇದ್ದೀನಿ. ಇಲ್ಲಿ ನಾವು ಮುಚ್ಚಿಟ್ಟು ಮಾತಾಡಬಹುದು, ಆದ್ರೆ ಇಡೀ 600,000 ಜನ ಕೆಲಸ ಮಾಡುವಂತ ನಮ್ಮ ಆಡಳಿತ ವ್ಯವಸ್ಥೆಯಲ್ಲಿ ಅಧಿಕಾರಿಗಳನ್ನ ಗೌರವಿಸೋದಕ್ಕೆ ಸರ್ ಅವ್ರನ್ನ ನಾವು ಹೇಗೆ ಸೇರಿಸಬಹುದು ಅಂದ್ರೆ,
ನಾವು ಪ್ರಶ್ನೆನೆ ಇಲ್ಲದೆ ಅವ್ರ ವ್ಯಕ್ತಿತ್ವನೇ ನಮ್ಮ ಹೃದಯದೊಳಗಡೆ ಸೇರ್ಕೊಳ್ಳೋದು. ಮೈ ಕಂಟ್ರಿ ಮೈ ಲೈಫ್ ಅದ್ವಾನಿಯವರ ಪುಸ್ತಕ. ಈ ಪುಸ್ತಕದ ಒಂದು ಪ್ರೇರಣೆ ಶ್ರೀ ಜೈರಾಜ್ ಅವರಿಗೆ ಎರಡು ಪುಸ್ತಕಗಳಿಗೆ ಅಡಿಪಾಯ ಆಗುತ್ತೆ. ಎರಡು ಪುಸ್ತಕಗಳ ಮೂಲಕ ಕರ್ನಾಟಕದ 72 ವರ್ಷಗಳ ಕಾಲ ಆಡಳಿತದ ಪುಟಗಳು ತೆರಿತಾ ಹೋಗುತ್ತೆ. She has spent the whole night reading the two books. Even I did not know that. I only wrote it. I'll request our beloved Professor Narasimurthy to say a few words. Before that, I want to tell you that the books are available downstairs at a discount. And I would request you, if you have the inclination, to thinking about my next book, I want to write about the relationship between Sir M. Vishveshwaraya and the Krishna Yogi. ಅದು ಸಮಯದ ಅಭಾವದಿಂದ ನಾನು ನಿಮ್ಗೆ ಬಹಳ ಸೂಕ್ಷ್ಮವಾಗಿ ಹೇಳ್ಬಿಡ್ತೀನಿ ಒಂದು ಇನ್ಸಿಡೆಂಟ್. ರಾಮಾನುಜ ಸರ್, ಸೊ 1917 ಇಸ್ವಿಯಲ್ಲಿ ಮೈಸೂರು ಗೌರ್ಮೆಂಟ್ ಅವರು ಒಂದು ಮಿಲ್ಲರ್ ಕಮಿಷನ್ ಅಂತ ಒಂದು ಕಮಿಟಿ, ಮಿಲ್ಲರ್ ಕಮಿಟಿ ಅಂತ ನೇಮಕ ಮಾಡಿದ್ರು. ಆ ಮಿಲ್ಲರ್ ಕಮಿಟಿಯಲ್ಲಿ ಶಿಫಾರಸು ಮಾಡಿದ್ದು ಬ್ಯಾಕ್ವರ್ಡ್ ಕ್ಲಾಸಸ್ಗೆ ರಿಸರ್ವೇಷನ್ ಕೊಡಬೇಕು ಅಂತ, ಫಾರ್ ವೇರಿಯಸ್ ರೀಸನ್ಸ್. ಅದು ದಿವಾನ್ರಿಗೆ ಒಪ್ಪಿಗೆ ಇರಲಿಲ್ಲ. ದಿವಾನ್ರು ವಿಶ್ವೇಶ್ವರಯ್ಯವರು. ಅವರು ವಿಶ್ವೇಶ್ವರಯ್ಯವರ ವರ್ಲ್ಡ್ ವ್ಯೂ ಏನಿತ್ತು ಅಂದ್ರೆ ಬರೀ ಮೆರಿಟ್ ಮಾತ್ರ ಇರಬೇಕು. ದಟ್ ವಾಸ್ ಹಿಸ್ ವ್ಯೂ. ಆಗ ಏನ್ ಮಾಡಿದ್ರು ವಿಶ್ವೇಶ್ವರಯ್ಯ ಅವರು, ಹಿ ಗೇವ್ ಇಸ್ ಲೆಟರ್ ಆಫ್ ರೆಸಿಗ್ನೇಷನ್. ನೋಡಿ, ಹಿ ಗೇವ್ ಇಸ್ ಲೆಟರ್ ಆಫ್ ರೆಸಿಗ್ನೇಷನ್ ವಿಚ್ ರೀಚ್ ದ ಮಹಾರಾಜ ಆಫ್ ಮೈಸೂರ್. ಆಗ ಮಹಾರಾಜ ಆಫ್ ಮೈಸೂರ್ ಏನ್ ಮಾಡಿದ್ರು, ವಿಶ್ವೇಶ್ವರಯ್ಯವ್ರನ್ನ ಕರೆದು, ಐ ರಿಸ್ಪೆಕ್ಟ್ ಯುವರ್ ವಿಶಸ್, ಬಟ್ ಐ ಹ್ಯಾವ್ ಅ ರಿಕ್ವೆಸ್ಟ್ ಟು ಮೇಕ್ ಅಂದ್ರು. ಏನು ಅಂದ್ರೆ, ನಾನು ಈ ರೆಸಿಗ್ನೇಷನ್ ಅನ್ನ 6 ತಿಂಗಳಾದ್ಮೇಲೆ ಎಕ್ಸೆಪ್ಟ್ ಮಾಡ್ತೀನಿ, ಅಲ್ಲಿ ತನಕ ತಾವು ಲೀವ್ ತಗೊಂಡು ವರ್ಲ್ಡ್ ಟೂರ್ ಹೋಗಿ, ಆ ವರ್ಲ್ಡ್ ಟೂರ್ ಎಕ್ಸ್ಪೆನ್ಸಸ್ ನಾನು ಸರ್ಕಾರದಿಂದ ಕೊಡಿಸ್ತೀನಿ ಅಂತ ಹೇಳಿ ವಿಶ್ವೇಶ್ವರಯ್ಯವರು 6 ತಿಂಗಳು ವಿದೇಶಕ್ಕೆಲ್ಲ ಕಳಿಸಿ, ಆಮೇಲೆ ಅವ್ರು ಬಂದಾದ್ಮೇಲೆ ರೆಸಿಗ್ನೇಷನ್ ಎಕ್ಸೆಪ್ಟ್ ಮಾಡಿ ಅಫಿಷಿಯಲ್ ಕಮ್ಯುನಿಕೆಯಲ್ಲಿ ಅವ್ರನ್ನ ಕೊಂಡಾಡಿ, ಅವರ ಸರ್ವಿಸಸ್ ಅನ್ನ ಅಕ್ನಾಲೇಜ್ ಮಾಡಿ, ಮರ್ಯಾದೆಯಿಂದ ವಿಶ್ವೇಶ್ವರಯ್ಯ ಅವರು ಸರ್ಕಾರ ಬಿಟ್ರು. ಅದಾದ್ಮೇಲೆ ಕಾಂತರಾಜ್ ಅರಸರು ನಮ್ ದಿವಾನರಾದ್ರು. ಸೊ ಪ್ಲೀಸ್ ರಿಫ್ಲೆಕ್ಟ್ ಆನ್ ಇಟ್. ಇವತ್ತಿನ ಪರಿಸ್ಥಿತಿಗೂ ಆವತ್ತಿನ ಒಂದು ಸನ್ನಿವೇಶ ಏನಾಗಿತ್ತು ವ್ಯತ್ಯಾಸ ದಯವಿಟ್ಟು ತಿಳ್ಕೊಳ್ಳಿ. ಇವ್ ನೀನು ನಾನು ಅಂತ ಹೇಳ್ಕೊಂಡು ಆಪಾದನೆಗಳನ್ನ ಮಾಡಿ ಹೊಡೆದಾಡ್ಕೊಂಡು ಈಗ ನೋಡ್ತಾ ಇದೀವಲ್ಲ ನಾವು. ವಿ ಡೋಂಟ್ ನೀಡ್ ಟು ಸೇ ಮೋರ್. ಆಗ ಯಾವ ತರ ಇತ್ತು ಅಂತ I want to develop that, not only in the relationship of this kind, but also generally of how administration and the bureaucracy on the one hand and the elect and the rulers perform. So that's what I want to do. I also want to write a novel on romance. If you have any suggestions, you can give me. So now, sir, ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಖಂಡಿತ ಉಳಿಗಾಲ ಇಲ್ಲ ಅನ್ನೋ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ. ಆದರೆ ನಿಮ್ಮ ಒಂದು ಆಡಳಿತದ ಅವಧಿಯಲ್ಲಿ ಇಂತಹ ಒಂದು ಪರಿಸ್ಥಿತಿನ ಯಾವತ್ತಾದರೂ ಎದುರಿಸಿದ್ರ? ರಾಜಕಾರಣಿಗಳ ಕೆಂಗಣ್ಣ ಗುರಿಯಾಗಿದ್ರ? ಪ್ರಭಾವಶಾಲಿ ವ್ಯಕ್ತಿ ಈಗಲೂ ಇದ್ದಾರವರು, ಅವ್ರ ಹೆಸರು ನಾನು ಹೇಳಲ್ಲ. ಅವರು ಹಿ ಹ್ಯಾಡ್ ಸಮ್ ಇಂಟ್ರೆಸ್ಟ್ ಇನ್ ಲ್ಯಾಂಡ್ ಮ್ಯಾಟರ್ಸ್ when I was commissioner of Bangalore. And he was therefore keen that that land should be given to him. Although for various reasons it could not be given, including the fact that it was before the High Court of Karnataka. So avaru yen madidru, he was very upset, to cut a long story short. And he made a frontal allegation against me in the assembly, saying that, you know, I was a corrupt, wretched fellow anta jora kugad bitro. Of course, there was no substance in what he said, and the then chief minister of the day protected me, and he said it is not correct and so on. But I'll tell you what the consequence of that was. You keli dira adik nan helta idini. It happened a month before my father died, and nan gotirilla paper lella bantadu. Amele nam tande hod mele nam thai nan helidru nodu. ನಿಮ್ ತಂದೆ ಇದನ್ನೆಲ್ಲ ನೋಡಿ ಬಹಳ ನೋವು ಪಟ್ಕೊಂಡ್ರು. ನನ್ಗೆ ಹೇಳ್ತಾ ಇದ್ರು, ಯಾಕೆ ಈ ತರ ಬರೀತಾರೆ ಅವ್ರ ಬಗ್ಗೆ ಅಂತ. ಆದ್ರೆ ನಿನ್ಗೆ ಒಂದಿನಾನು ಅದು ಕೇಳಲಿಲ್ಲ ಅವರು. ಬಟ್ ಖಂಡಿತ
ಅದನ್ನ ಇಟ್ ಮಸ್ಟ್ ಹ್ಯಾವ್ ಹರ್ಟ್ ಮೈ ಫಾದರ್ ಇಮ್ಮೆನ್ಸ್ಲಿ ಆಲ್ ರೈಟ್ ಐ ಹ್ಯಾವ್ ಬೋರ್ನ್ ದಟ್ ಆಲ್ ಮೈ ಲೈಫ್ ಅಂಡ್ ಐ ನೋ ದಟ್ ಯು ನೋ ಸಿನ್ಸ್ ದ ವೀಲ್ಸ್ ಆಫ್ ಗಾಡ್ ಗ್ರೈಂಡ್ ಅಂಡ್ ದೇ ಗ್ರೈಂಡ್ ಸ್ಮಾಲ್ ದಿಸ್ ಫೆಲೋ ಹು ಹರ್ಟ್ ಮೈ ಫಾದರ್ ವಿಲ್ ಮೀಟ್ ಹಿಸ್ ಜಸ್ಟ್ ರೆಟ್ರಿಬ್ಯೂಷನ್ ಐ ಹ್ಯಾವ್ ನೋ ಡೌಟ್ ಅಬೌಟ್ ಅವ್ರಿಗೆ ಏನು ಆಗ್ಬೇಕು ಖಂಡಿತ ಆಗ್ತದೆ ಹೂಎವರ್ ಹಿ ಇಸ್ ಸೊ ನಾನು ಅನುಭವಿಸಿದ್ದೀನಿ ಬಟ್ ಅಟ್ ದಿ ಎಂಡ್ ಆಫ್ ದ ಡೇ ಐ ಆಮ್ ಲಕ್ಕಿ ಬಿಕಾಸ್ ಯು ನೋ ಸರ್ ಇಫ್ ಯು ಲುಕ್ ಎಟ್ ಆಲ್ ಮೈ ಅಸೈನ್ಮೆಂಟ್ಸ್ ಐ ಹ್ಯಾವ್ ಸ್ಪೆಂಟ್ ಸಫಿಷಿಯಂಟ್ ಪೀರಿಯಡ್ ಆಫ್ ಟೈಮ್ 5 years ಇನ್ KPC 4 years ಇನ್ ದ ಡಿಸ್ಟ್ರಿಕ್ಟ್ 3 years ಇನ್ ಎಪೆಕ್ಸ್ ಬ್ಯಾಂಕ್ 3-4 ವರ್ಷ ಎಲ್ಲ ಕಡೆ ಇದ್ದೆ ಐ ಹ್ಯಾವ್ ಬಿನ್ ಎಕ್ಸ್ಟ್ರಾಡಿನರ್ಲಿ ಲಕ್ಕಿ ಬಿಕಾಸ್ ಆಫ್ ದಿಸ್ ಸಪೋರ್ಟ್ ಅಂಡ್ ಪ್ರೊಟೆಕ್ಷನ್ ಐ ಹ್ಯಾವ್ ಗಾಟ್ ಫ್ರಮ್ ಪಾಲಿಟಿಷಿಯನ್ ಗ್ರೇಟ್ ಪಾಲಿಟಿಷಿಯನ್ ಆ ಪುಸ್ತಕ ದಯವಿಟ್ಟು ಓದಿ ಯು ವಿಲ್ ಸಿ ಸರ್ವಿಸ್ ಪ್ರಾರಂಭದಲ್ಲಿ ನಾನು ಒಬ್ರು ಹುಚ್ಚಮಸ್ತಿ ಗೌಡ ಅಂತ ತಾವು ಕೇಳಿರ್ಬೋದಲ್ಲ ಹಿ ವಾಸ್ ರೆವಿನ್ಯೂ ಮಿನಿಸ್ಟರ್ ಇನ್ ದೇವರಾಜ್ ವರ್ಸಸ್ ಗವರ್ಮೆಂಟ್ ಹಿ ವಾಸ್ ಎನ್ MLA ವೆನ್ ಐ ವಾಸ್ DC ತುಮಕೂರ್ ಅಂಡ್ ಹಿ ವುಡ್ ಕಮ್ ಅಂಡ್ ಮೀಟ್ ಮಿ ರೆಗ್ಯುಲರ್ಲಿ ಹಿ ವಾಸ್ MLA ಹುಳಿಯೂರ್ದುರ್ಗ ಬಂದಾಗೆಲ್ಲ ಚಪ್ಪಲಿ ಹೊರಗೆ ಬಿಟ್ಟು ಬರ್ತಾ ಇದ್ರು ಅಂಡ್ ಹಿ ಯೂಸ್ ಟು ಕಾಲ್ ಮೀ ಸರ್ ಐ ವಾಸ್ 30 years old ಹಿ ವಾಸ್ 70 years old ಸೊ ಒನ್ ಡೇ ಐ ಆಸ್ಕ್ ಹಿಮ್ ವೈ ಡು ಯು ಕಾಲ್ ಮೀ ಸರ್ ತಾವು ರೆವಿನ್ಯೂ ಮಿನಿಸ್ಟರ್ ಆಗಿದ್ದವರು 1942 ಅಲ್ಲಿ ಹಿ ವಾಸ್ ಎ ಮೆಂಬರ್ ಆಫ್ ದ ರೆಪ್ರೆಸೆಂಟೇಟಿವ್ ಅಸೆಂಬ್ಲಿ ಬಿಫೋರ್ ಐ ವಾಸ್ ಬಾರ್ನ್ ಅವ್ರು ಹೇಳಿದ್ರು ನಾನು ನಿಮಗ್ ಸರ್ ಅಂತ ಹೇಳ್ತಾ ಇಲ್ಲ ಐ ಆಮ್ ರಿಸ್ಪೆಕ್ಟಿಂಗ್ ಯುವರ್ ಪೊಸಿಷನ್ ಎಸ್ DC ಬಿಕಾಸ್ ಯು ವೈ ರಿಸ್ಪೆಕ್ಟ್ ಯುವರ್ ಪೊಸಿಷನ್ ಎಸ್ DC ಎವ್ರಿಬಡಿ ಅರೌಂಡ್ ಮೀ ವಿಲ್ ಗಿವ್ ದ ಸೇಮ್ ರಿಸ್ಪೆಕ್ಟ್ ಟು ದ ಗವರ್ಮೆಂಟ್ ನೋ ದಟ್ ವಾಸ್ ಶ್ರೀ ಹುಚ್ಚಮಸ್ತಿ ಗೌಡ ನೀವು ದಯವಿಟ್ಟು ಯು ಮಸ್ಟ್ ರಿಫ್ಲೆಕ್ಟ್ ಅಪಾನ್ ಇಟ್ as to how much we have come down compared to those days. Uchmasti Gowda could have made millions and millions of rupees. He was a chronic asthmatic. By the way, I am not related to him, so I am not telling you anything about him. He used to come from Bangalore to Huliyur Durga via Kunigal by bus till the end of his life. Itara bekadashtu I can give you instances. So what I want to say when I go to ATI, I will tell them, we should not have any stereotypes of politicians. There are very good politicians, even today in Karnataka. Compared to other states, we have excellent politicians. But overall, the standard has gone down. It has also gone down of the officers, let's face it. But that is unfortunate. So, I hope I have answered it. Yes. For some time. And I was in charge additional deputy secretary for some time also. My question is this. After retirement, I had the occasion to visit United States in my private capacity, twice. I had the occasion of meeting several Americans who were my friends there. They asked me a simple question about India. They said, the greatest impediment in India for the administrative setup is political interference. Yes. I think, as far as I am concerned, the entire defect lies in the People's Representative Act. As you have been a very good administrator in your time, do you think that this People's Representation Act has to be drastically overhauled in view of the criminality creeping into the politics? Definitely. What is your view? Definitely. Absolutely. Badly and Gundu Rao came to office, etc. So one of the MLAs was elected from the constituencies there and I asked him, election yesh karch madidri sir anta. Pramanikwagi 27,000 anta eno heludru. 27,000. Monne 2014 election alli nan gottiro avaru obbarna nan kelide neevu election contest madidralla gedralla yesh karch madidri andre 30 koti rupayi. Alla nan heludralu eno? Why are you astonished? ಪಾರ್ಲಿಮೆಂಟ್ ಎಲೆಕ್ಷನ್ ಎಷ್ಟು ಖರ್ಚು ಮಾಡ್ತಾರೆ ಮಿನಿಮಮ್ ಆಫ್ 50-60 crores ಸೊ ಯೋಚನೆ ಮಾಡಿ ಆಲ್ ಆಫ್ ಅಸ್ ಆರ್ ಸೋ ಕಾಲ್ಡ್ ಇಂಟೆಲೆಕ್ಚುಯಲ್ಸ್ ಹಿಯರ್ ವಿ ಆರ್ ವೆರಿ ಕಂಫರ್ಟಬಲ್ ಅಂಡ್ ಸ್ಮಗ್ ಇನ್ ಅವರ್ ಲೈಫ್ಸ್ ದ ಬೇಸಿಕ್ ರಾಟ್ ಇನ್ ದ ಸಿಸ್ಟಮ್ ಈಸ್ ಬಿಕಾಸ್ ಆಫ್ ದಿ ಎಲೆಕ್ಷನ್ಸ್ ಅದ್ಬಿಡಿ ಟೇಕ್ ಕಾರ್ಪೊರೇಷನ್ ಐ ಡೋಂಟ್ ನೋ ಮೈಸೂರ್ ಕಾರ್ಪೊರೇಷನ್ ಐ ನೋ ಬ್ಯಾಂಗ್ಲೋರ್ ಕಾರ್ಪೊರೇಷನ್ ಐ ವಾಸ್ ಕಮಿಷನರ್ ಟ್ವೈಸ್ ಮೊದಲನೇ ಬಾರಿ ನಾನು ಕಾರ್ಪೊರೇಷನ್ ಕಮಿಷನರ್ ಆದಾಗ ಅವ್ರು ಹೇಳ್ತಾ ಇದ್ರು ಒಂದ್ 25-30 thousand ಖರ್ಚು ಮಾಡಿದ್ರೆ ಕಾರ್ಪೊರೇಟರ್ ಆಗ್ಬೋದು ಎಲೆಕ್ಟ್ರೇಟ್ ವಾಸ್ ಓನ್ಲಿ 2 lakhs ಈಗ ಮೊನ್ನೆ ನನ್ಗೆ ಯಾರೋ ಹೇಳಿದ್ರು ಎಲ್ಲಿ ಸರ್ 30,000 2-3 crore ಖರ್ಚು ಮಾಡಬೇಕು ಕಾರ್ಪೊರೇಷನ್ ಎಲೆಕ್ಷನ್ಗೆ
So where do you spend the money and where do you get it back? How do you recoup the expenses? Apart from criminality, that's a major issue also. So you get the government you deserve. Yes. You get the rulers also you deserve. And Ido, my friend Sharath Idanaile, Sharat Bobatna. So Sharath is working on BPAC. BPAC Anta Uttamagiro Samste, Bangalore Political Action Committee. I'm associated with that with Kiran Majumdar and Mohan Das Pai. Adhyan Martare Andre, voter education, voter turnout. Harish is here. Local leadership na develop madodo. Bengaluru alli ee sathi 2017 election agidala 18 voter turnout eshto 52%. Think about it, yeah. Electorate 52% people come to vote. So isn't it a great shame and a tragedy that such low turnout is there, and then we criticize the government. We say it's a useless government. We are as much to blame for the state of affairs, in my opinion, as the kind of people who come to the system. So it's a good question, sir. Thank you, sir. It is definitely one of the things that stares us in the face. Ega, Jora Gilbotha, Rekata, and retire at it. Adu Bagya, Jora Gilda Kagan. David. You give a complete point about Miller Committee. I think you should have mentioned the fact that the Maharaja had a very good response to Vishwesh. Of course. And we should remember that, because in 2019, this country is very enamored of the Narayan Murthy view of life, where meritocracy matters. And in 1917, the Maharaja felt that he is responsible to the people of the state, not just to the meritocrats. But that's a different issue. My issue is more hard and concerned about you specifically, because now we just heard about Yaduveer Krishnadatta being mentioned as a Raj Rishi. We spoke of Mysore being the first place where the Praja Pratinidhi Sabha started. Ramakrishna Hegde is famous for so-called value-based politics. May I humbly submit that you, who were very close to Mr. Krishna and was principal secretary to him, did the slide of Karnataka begin with extraordinary corruption under Mr. Krishna's government? Because what we are seeing today in 2019 is a direct result of so many of those things which started back then. So my specific question to you is this, which is, did Karnataka's extraordinary slide from Rajrishi to value-based politics to this state start with Mr. Krishna, one? Secondly, parallelly, how is it that Tamil Nadu, despite having no government most times, seems to be having an extraordinary roster of bureaucrats who run this state? And is Karnataka's slide, besides politicians, also because of bureaucrats? Good question. Not on the merit. I also support Nalmadi Krishnaraj.